ಚುನಾವಣಾ ಅಖಾಡಕ್ಕೆ ಬಿಜೆಪಿಯ ರಾಷ್ಟ್ರಾಧ್ಯಕ್ಷ ಜೆ ಪಿ ನಡ್ಡಾ ಅವರು ಕೂಡ ಧುಮುಕ್ತಾ ಇದ್ದಾರೆ. ಇವತ್ತು ಬಿಜೆಪಿ ಅಭ್ಯರ್ಥಿಗಳ ಪರ ಪ್ರಚಾರದಲ್ಲಿ ಜೆ ಪಿ ನಡ್ಡಾ ಭಾಗವಹಿಸುತ್ತಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಕೂಡ ಈಗಾಗಲೇ ಚುನಾವಣಾ ಪ್ರಚಾರದಲ್ಲಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕೂಡ ಚುನಾವಣಾ ಪ್ರಚಾರವನ್ನು ನಡೆಸುತ್ತಾರೆ. ಇವತ್ತು ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ಹೊಸಕೋಟೆಯಲ್ಲಿ ಜೆ ಪಿ ನಡ್ಡಾ ಮೆಗಾ ರೋಡ್ ಶೋವನ್ನು ನಡೆಸುತ್ತಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ಎಂ ಟಿವಿ ನಾಗರಾಜ್ ಪರವಾಗಿ ಪ್ರಚಾರವನ್ನು ಮಾಡುತ್ತಾರೆ ಜೆ ಪಿ ನಡ್ಡಾ. ಎಂ ಟಿವಿ ನಾಗರಾಜ್ ಅವರ ಪರ ಪ್ರಚಾರದ ನಂತರ ಶಿಡ್ಲಘಟ್ಟದ ಸೀಕಲ್ ರಾಮಚಂದ್ರ ಅವರ ಪರವಾಗಿ ಕೂಡ ಕ್ಯಾಂಪೇನ್ ಗಿಳಿತಾರೆ ಭಾರತೀಯ ಜನತಾ ಪಕ್ಷ ರಾಷ್ಟ್ರಾಧ್ಯಕ್ಷರು. ಸೀಕಲ್ ರಾಮಚಂದ್ರ ಅವರ ಪರ ಪ್ರಚಾರಕ್ಕೆ ನಡ್ಡಾ ಅವರಿಗೆ ಎಂ ಟಿವಿ ನಾಗರಾಜ್ ಅವರು ಸಾಥ್ ಕೊಡ್ತಾರೆ. ಆರೋಗ್ಯ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ಸಾಥ್ ಕೊಡ್ತಾರೆ. ಸೊ ಇವತ್ತು ಜೆ ಪಿ ನಡ್ಡಾ ಕೂಡ ಕರ್ನಾಟಕದಲ್ಲಿ ಮತ ಭೇಟಿಗಿಳಿತಾರೆ. ಮೊದಲಿಗೆ ಎಂ ಟಿವಿ ನಾಗರಾಜ್ ಅವರ ಹೊಸಕೋಟೆ ಕ್ಷೇತ್ರದಿಂದ ತಮ್ಮ ಮೇಕಾ ರೋಡ್ ಶೋವನ್ನು ಆರಂಭ ಮಾಡಿ ನಂತರ ಸೀಕಲ್ ರಾಮಚಂದ್ರಗೌಡರು ಶಿಡ್ಲಘಟ್ಟದ ಈ ಬಾರಿಯ ಬಿಜೆಪಿ ಅಭ್ಯರ್ಥಿ, ಶಿಡ್ಲಘಟ್ಟದಲ್ಲಿ ಈ ಬಾರಿ ಬಿಜೆಪಿಯನ್ನು ಗೆಲ್ಲಿಸ್ತೀನಿ ಅನ್ನುವಂಥ ಪಣ ತೊಟ್ಟಿರುವಂಥವರು, ಬಹಳಷ್ಟು ಶಿಡ್ಲಘಟ್ಟದಲ್ಲಿ ಬದಲಾವಣೆ ತಂದಿರುವಂಥ ಸೀಕಲ್ ರಾಮಚಂದ್ರಗೌಡರ ಪರವಾಗಿ ಕೂಡ ಇವತ್ತು ರಾಷ್ಟ್ರಾಧ್ಯಕ್ಷ ಜೆ ಪಿ ನಡ್ಡಾ ಪ್ರಚಾರದ ಅಖಾಡಕ್ಕೆ ಧುಮುಕ್ತಾ ಇದ್ದಾರೆ. ಜೆ ಪಿ ನಡ್ಡಾ ಅವರು ಕೂಡ ಈ ಪ್ರಚಾರದ ಅಖಾಡಕ್ಕೆ ಧುಮುಕ್ತಾ ಇರೋದು. ಒಂದು ಕಡೆಯಲ್ಲಿ ಮೈಸೂರಿನಲ್ಲಿ ಅಮಿತ್ ಶಾ, ಉತ್ತರ ಕರ್ನಾಟಕ ಭಾಗದಲ್ಲಿ ಹಾವೇರಿ ಕಡೆಯಲ್ಲಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಹೊಸಕೋಟೆ ಬೆಂಗಳೂರು ಸುತ್ತಮುತ್ತ ಜೆ ಪಿ ನಡ್ಡಾ ಅವರ ಮುಖಾಂತರ ಪ್ರಚಾರ ಕಾರ್ಯ ಇವತ್ತು ನಡೀತಾ ಇದೆ. ಸೊ ಸೀಕಲ್ ರಾಮಚಂದ್ರಗೌಡ ಅವರ ಪರವಾಗಿಯೂ ಕೂಡ ಎಂ ಟಿ ಬಿ ನಾಗರಾಜ್ ಅವರ ಮೆಗಾ ರೋಡ್ ಶೋ ನಂತರ ಸೀಕಲ್ ರಾಮಚಂದ್ರಗೌಡರ ಪರವಾಗಿ ಶಿಡ್ಲಘಟ್ಟದಲ್ಲಿ ರೋಡ್ ಶೋವನ್ನು ನಡೆಸ್ತಾರೆ. ಮತ ಪ್ರಚಾರಕ್ಕೆ ಜೆ ಪಿ ನಡ್ಡಾ ಅವರ ಆಗಮನ ಆಗುತ್ತೆ. ಸೊ ಇವತ್ತು ಜೆ ಪಿ ನಡ್ಡಾ ಅವರು ಮೊದಲನೇದಾಗಿ ಎಂ ಟಿ ಬಿ ನಾಗರಾಜ್, ಎರಡನೇದಾಗಿ ಶಿಡ್ಲಘಟ್ಟದ ಅಭ್ಯರ್ಥಿ ಸೀಕಲ್ ರಾಮಚಂದ್ರಗೌಡರ ಪರವಾಗಿ ಮತ ಭೇಟೆಗಿಳಿತಾರೆ ಬಿಜೆಪಿಯ ರಾಷ್ಟ್ರಾಧ್ಯಕ್ಷ ಜೆ ಪಿ ನಡ್ಡಾ.